परमात्मने प्रणतक्लेशनाशाय गोविंदाय नमो नमः। मरुत्पुत्राय कवये भीमाय भयहारिणे श्रीमदानंदतीर्थाय प्रख्याताय नमो नमः। आपादमौलिपर्यन्तं गुरूणाम् आकृतिं स्मरेत् तेन विघ्नाः प्रणश्यन्ति सिद्ध्यन्ति च मनोरथाः। तपो विद्या विरक्त्यादि सद्गुणौघाकरानहं वादिराज गुरुन् वंदे हयग्रीव पदाश्रयान्। पूज्याय राघवेन्द्राय सत्यधर्मव्रताय च भजतां कल्पवृक्षाय नमतां कामधेनवे। परम पूज्य श्री वादिराज तीर्थ श्रीपादंगळवरु 120 वर्ष सार्थक पूर्णवागिरतक्कंतह बाळ्वेन्न नडेसिरतक्कंतह महानुभावरु। ಸಶರೀರ ವೃಂದಾವನ ಪ್ರವೇಶ ಮಾಡಿರತಕ್ಕಂತಹ ಇಬ್ಬರು ಮಹಾನುಭಾವರಲ್ಲಿ ಶ್ರೀ ವಾದಿರಾಜರು ಒಬ್ಬರು. ಶ್ರೀ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು ಸಶರೀರ ವೃಂದಾವನ ಪ್ರವೇಶ ಮಾಡಿದ್ದಾರೆ. ಅದೇ ರೀತಿಯಾಗಿ ಶ್ರೀ ವಾದಿರಾಜ ತೀರ್ಥರು ಕೂಡ ತಮ್ಮ ಜೀವನದ ಕೊನೆಯ ಭಾಗದಲ್ಲಿ 120 ವರ್ಷ ಆದ ಮೇಲೆ ಸೋದೆಯಲ್ಲಿ ಶರೀರ ಸಹಿತವಾಗಿ ವೃಂದಾವನ ಪ್ರವೇಶ ಮಾಡಿದ್ದಾರೆ. ಈಗಲೂ ಕೂಡ ವೃಂದಾವನ ಒಳಗಡೆ ನಿಂತುಕೊಂಡು ಭಕ್ತರ ಮನೋಭಿಷ್ಟಗಳನ್ನು ನೆರವೇರಿಸ್ತಾ ಇದ್ದಾರೆ ಎಂಬುದು ನಮ್ಮ ಒಂದು ಸೌಭಾಗ್ಯ. ಶ್ರೀ ಸೋದೆ ಮಠದ ಪರಂಪರೆಯಲ್ಲಿ 19ನೆಯವರಾಗಿರತಕ್ಕಂತಹ ವಾಗೀಶ ತೀರ್ಥರ ಕರಕಲ್ಮ ಸಂಜಾತರಾಗಿರತಕ್ಕಂಥವರು ವಾದಿರಾಜ ತೀರ್ಥರು. ವಾಗೀಶ ತೀರ್ಥರೇ ವಾದಿರಾಜ ತೀರ್ಥರ ವಿದ್ಯಾಗುರುಗಳಾಗಿದ್ದಾರೆ. ಅವರ ಹುಟ್ಟಿನ ಜನ್ಮಸ್ಥಾನ ಹೂವಿನ ಕೆರೆಯೇ ಅಂತ. ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕುಂಬಾಸಿ ಸಮೀಪದ ಹೂವಿನ ಕೆರೆ ಎಂಬ ಗ್ರಾಮದಲ್ಲಿ ವಾದಿರಾಜರು ಜನ್ಮವನ್ನು ತಾಳಿದ್ದಾರೆ. ಅವರ ತಂದೆ ತಾಯಿಯರು ರಾಮಾಚಾರ್ಯ ಮತ್ತು ಗೌರಿ ಎಂಬುದಾಗಿ ದಂಪತಿಗಳು. ವಾದಿರಾಜರು ಹುಟ್ಟಿದಾಗ ಅವರಿಗೆ ಭೂವರಾಹ ಎಂಬುದಾಗಿ ನಾಮಕರಣವನ್ನು ಮಾಡಿದ್ದಾರೆ. ಮುಂದೆ 8ನೇ ವರ್ಷಕ್ಕೆ ಸನ್ಯಾಸ ಸ್ವೀಕಾರ ಮಾಡಿ ಅವರನ್ನು ವಾದಿರಾಜ ತೀರ್ಥರು ಎಂಬುದಾಗಿ ಕರೆದಿದ್ದಾರೆ. ವಾದಿರಾಜ ತೀರ್ಥರು ವೇದಾಂತ ಸಾಮ್ರಾಜ್ಯದಲ್ಲಿ ಪಟ್ಟಾಭಿಷಿಕ್ತರಾಗಿ ಅನೇಕ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಮಹಾಪ್ರತಿಭಾಶಾಲಿಗಳಾಗಿರ್ತಕ್ಕಂತಹ ವಾದಿರಾಜರು ಸಂಸ್ಕೃತ ಮತ್ತು ಕನ್ನಡ ಈ ರೀತಿಯಾಗಿ ಅನೇಕ ಎರಡು ಭಾಷೆಗಳಲ್ಲಿ ಅನೇಕ ಗ್ರಂಥಗಳನ್ನು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಕೇವಲ ಸಂಸ್ಕೃತದಲ್ಲೇ 105ಕ್ಕಿಂತಲೂ ಕೂಡ ಹೆಚ್ಚಿನ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಅರ್ಧದಷ್ಟು ಕೃತಿಗಳು ಸ್ತೋತ್ರ ಕೃತಿಗಳಾಗಿವೆ. ಅದರಲ್ಲಿಯೂ ಕೂಡ ಆ ಅರ್ಧದಷ್ಟು ಕೃತಿಗಳು ಅವರ ಒಂದು ಸ್ವತಂತ್ರವಾಗಿರತಕ್ಕಂತಹ ಕೃತಿಗಳಾಗಿವೆ. ಇನ್ನು ಕೆಲವು ಉದ್ಗ್ರಂಥಕ್ಕೆ ವ್ಯಾಖ್ಯಾನ ರೂಪವಾಗಿರತಕ್ಕಂಥ ಕೃತಿಗಳು, ಸ್ತೋತ್ರ ಕೃತಿಗಳು, ಹಾಗೆ ಅವರ ಒಂದು ಸ್ವತಂತ್ರ ಕೃತಿಗಳು, ಹೀಗೆ ಅವರು ನಾನಾ ಬಗೆಯ ಕೃತಿಗಳನ್ನು ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಅವರ ಗ್ರಂಥಗಳಲ್ಲಿ ಬಹಳ ಮೇರು ಕೃತಿ ಎಂದರೆ ಯುಕ್ತಿಮಲ್ಲಿಕ ಎಂಬ ಗ್ರಂಥ. ಅದು ಸಾಮಾನ್ಯವಾಗಿ 5000ಕ್ಕಿಂತಲೂ ಮಿಗಿಲಾಗಿರತಕ್ಕಂತಹ ಶ್ಲೋಕಗಳಿಂದ ಒಡಗೂಡಿರತಕ್ಕಂತಹ ಒಂದು ಶ್ರೇಷ್ಠವಾದ ಒಂದು ಕೃತಿ. ಅದರ ನಂತರ ರುಕ್ಮಿಣೀಶ ವಿಜಯ, ಈ ಪ್ರಸಕ್ತವಾಗಿರತಕ್ಕಂತಹ ಪ್ರವಚನ ಮಾಲಿಕೆಯಲ್ಲಿ ರುಕ್ಮಿಣೀಶ ವಿಜಯ ಬಗ್ಗೆ ಪ್ರವಚನವನ್ನು ನಾವು ಮಾಡ್ತಾ ಇದ್ದೇವೆ. ಈ ರುಕ್ಮಿಣೀಶ ವಿಜಯ ವಾದಿರಾಜ ತೀರ್ಥರ ಒಂದು ಶ್ರೇಷ್ಠವಾಗಿರ್ತಕ್ಕಂತಹ ಕಾವ್ಯ ಗ್ರಂಥವಾಗಿದೆ. ಈ ರುಕ್ಮಿಣೀಶ ವಿಜಯ ರಚನೆ ಮಾಡಬೇಕಾದರೆ ಒಂದು ಐತಿಹ್ಯ ಇದೆ. ವಾದಿರಾಜರು ಪೂನಾ ನಗರಕ್ಕೆ ಬಂದಿದ್ದಾರೆ. ಅಲ್ಲಿ ಎಲ್ಲ ವಿದ್ವಾಂಸರು ಸಭೆ ಸೇರಿದ್ದಾರೆ. ಸಭೆಯಲ್ಲಿ ಸಭಾಸದರು, ಸಭ್ಯರು ಎಲ್ಲರೂ ಇದ್ದಾರೆ. ಸಭಾಪತಿಗಳು ಹೇಳಿದ್ದಾರೆ, ಒಂದು ಒಳ್ಳೆಯ ಉತ್ತಮ ಕೃತಿ ಯಾವುದಿದೆ ಅದನ್ನು ನಾವು ಆನೆ ಮೇಲೆ ಇಟ್ಟು ಮೆರವಣಿಗೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಯಾವ ಉತ್ತಮ ಕೃತಿ ಅಂತ ಹೇಳಿಬಿಟ್ರೆ ಅದಕ್ಕೆ ಆ ಕಾಲದಲ್ಲಿ ಮಾಘಕಾವ್ಯ ಎಂಬುದು ಉತ್ತಮ ಕೃತಿ ಅಂತ ಅವರು ತೀರ್ಮಾನ ಮಾಡಿದ್ದಾರೆ. ಯಾಕಂದರೆ
ಮಾಘಕಾವ್ಯ ಎಲ್ಲ ಕಾವ್ಯಗಳಿಗಿಂತ ಶ್ರೇಷ್ಠ ಅಂತ ಅವರು ತಿಳ್ಕೊಂಡಿದ್ದರು. ಉಪಮಾ ಕಾಳಿದಾಸಸ್ಯ ಭಾರವೇ ರಥಗೌರವಂ ದಂಡಿನಃ ಪದಲಾಲಿತ್ಯಂ ಮಾಘೇ ಸಂತಿ ತ್ರಯೋಗುಣಾಹ ಅಂತ ಆ ಕಾಲದಲ್ಲಿ ಎಲ್ಲ ಮಹಾನುಭಾವರು ಉದ್ಘೋಷಣೆ ಮಾಡಿದ್ರು. ಅಂದರೆ ಉಪಮೆ ಕೊಡೋದರಲ್ಲಿ ಕಾಳಿದಾಸ ಶ್ರೇಷ್ಠನಾಗಿದ್ದಾನೆ, ಇನ್ನು ಭಾರವೀಯ ಕೃತಿಗಳಲ್ಲಿ, ಭಾರವಿ ಎಂಬ ಕವಿಯ ಕೃತಿಗಳಲ್ಲಿ ವಿಶಿಷ್ಟವಾಗಿರ್ಕಂತಹ ಅರ್ಥಗಳನ್ನು ನಾವು ಕಾಣಬಹುದು. ದಂಡಿ ಪದಲಾಲಿತ್ಯಕ್ಕೆ ಹೆಸರಾಗಿದ್ದಾನೆ, ಅವನ ಕೃತಿಗಳಲ್ಲಿ ಉತ್ತಮವಾಗಿರ್ಕಂತಹ ಪದಗಳ ಜೋಡಣೆಯನ್ನು ನಾವು ಕಾಣಬಹುದು. ಇದೆಲ್ಲವುದನ್ನು ಕೂಡ ಒಂದು ಕೃತಿಯಲ್ಲಿ ಕಾಣಬೇಕಾದರೆ ಅದು ಮಾಘಕಾವ್ಯ, ಶಿಶುಪಾಲವದ ಎಂಬ ಕಾವ್ಯ ಆಗಿದೆ. ಅದರಿಂದಾಗಿ ಇದರಲ್ಲಿ ಎಲ್ಲ ಒಂದು ಗುಣಗಳು ಇವೆ. ಉಪಮೇಯವೂ ಕೂಡ ಇದೆ, ವಿಶಿಷ್ಟವಾಗಿರ್ಕಂಥ ಅರ್ಥಗಳನ್ನು ಇಲ್ಲಿ ಮಾಘ ಪ್ರತಿಪಾದನೆ ಮಾಡಿದ್ದಾನೆ, ಹಾಗೆ ಒಳ್ಳೆಯ ಪದಗಳನ್ನು ಜೋಡಣೆ ಮಾಡಿದ್ದಾನೆ. ಹೀಗೆ ಮಾಘಕಾವ್ಯವನ್ನು ಓದಿದರೆ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯ ವ್ಯುತ್ಪತ್ತಿ, ಒಳ್ಳೆಯ ಒಂದು ವಿಚಾರಗಳು ತಿಳಿತವೆ, ಹಾಗೆ ಸಂಸ್ಕೃತ ಸಾಹಿತ್ಯದ ಜ್ಞಾನವೂ ಕೂಡ ಆಳವಾಗಿ ಆಗ್ತದೆ. ಈ ದೃಷ್ಟಿಯಿಂದಾಗಿ ಎಲ್ಲ ಕಾವ್ಯಗಳಿಗಿಂತ ಮಾಘಕಾವ್ಯ ಶ್ರೇಷ್ಠ. ಆದ್ದರಿಂದಾಗಿ ನಾವು ಮಾಘಕಾವ್ಯವನ್ನು ಆನೆಯ ಮೇಲೆ ಅಂಬಾರ ಇಟ್ಟು ಮೆರವಣಿಗೆ ಮಾಡಬೇಕು ಅಂತ ಪೂನಾನಗದಲ್ಲಿಕ್ಕಂತಹ ಎಲ್ಲ ಜನರು ಕೂಡ ತೀರ್ಮಾನ ಮಾಡಿ ಉದ್ಘೋಷಣೆ ಮಾಡಿದರು. ಆ ಸಂದರ್ಭಕ್ಕೆ ಸರಿಯಾಗಿ ವಾದರಾಜರು ಆ ಸಭೆಗೆ ಹೋಗಿದ್ದಾರೆ. ವಾದರಾಜರು ಹೇಳಿದರು, ನೀವು ಮಾಘಕಾವ್ಯ ಶ್ರೇಷ್ಠ ಅಂತ ಹೇಳಿದ್ದೀರಿ, ಘೋಷಣೆ ಮಾಡಿದ್ದೀರಿ, ಸ್ವಲ್ಪ ಕಾಲಾವಕಾಶ ಕೊಡಿ, ನನ್ನೊಂದೊಂದು ಕಾವ್ಯ ಇದೆ, ನಾನೊಂದು ಕಾವ್ಯವನ್ನು ರಚನೆ ಮಾಡಿದ್ದೇನೆ, ಅದು ಅದನ್ನು ನೋಡಿ, ಅದನ್ನು ಪರಿಶೀಲಿಸಿ, ಅದು ಅದಕ್ಕಿಂತಲೂ ಮಾಘಕಾವ್ಯ ಶ್ರೇಷ್ಠವಾಗಿದ್ದರೆ ಆವಾಗ ಆ ಆನೆಯ ಮೇಲೆ ನೀವು ಇಟ್ಟು ಅದನ್ನು ಮೆರವಣಿಗೆ ಮಾಡಿ ಅಂತ ಅಲ್ಲಿ ವಾದರಾಜರು ಆ ಸಭೆಗೆ ಹೋಗಿ ಹೇಳಿದ್ದಾರೆ. ಆಯಿತು, ಕೊಡಿ ನಿಮ್ಮ ಕಾವ್ಯ ಅಂತ ಹೇಳಿದರು. ಅದಕ್ಕೆ ವಾದರಾಜರು ಹೇಳಿದರು, ನನ್ನ ಕಾವ್ಯ ಊರಲ್ಲಿದೆ, ಅದು ಬರಲಿಕ್ಕೆ 19 ದಿವಸಗಳು ಆಗ್ತದೆ, 19 ದಿವಸಗಳ ಒಳಗೆ ನಾನು ನನ್ನ ಕಾವ್ಯವನ್ನು ಒದಗಿಸ್ತೇನೆ ಅಂತ. ಇನ್ನೂ ಕೂಡ ರುಕ್ಮಿಣೀಶ ವಿಜಯ ಎಂಬ ಕಾವ್ಯವನ್ನು ಬರೆದಿದ್ದಿಲ್ಲ ವಾದರಾಜರು. ಆ ತಕ್ಷಣ ಅವರು ದಿವಸಕ್ಕೆ ಒಂದೊಂದು ಸರ್ಗದಂತೆ 19 ಸರ್ಗಗಳನ್ನು ಒಳಗೊಂಡಿರತಕ್ಕಂತಹ 1241 ಶ್ಲೋಕಗಳನ್ನು ಒಳಗೊಂಡಿರತಕ್ಕಂತಹ ಬೃಹತ್ತಾಗಿರ್ತಕ್ಕಂಥ ರುಕ್ಮಿಣೀಶ ವಿಜಯ ಎಂಬುದಾಗಿ ಒಂದು ಒಳ್ಳೆಯ ಕಾವ್ಯವನ್ನು 19 ದಿವಸದಲ್ಲಿ ರಚನೆ ಮಾಡಿ ಅಲ್ಲಿರತಕ್ಕಂಥ ಜನರಿಗೆ ಕೊಟ್ಟಿದ್ದಾರೆ. ಜನರು ನೋಡಿದರು, ನೋಡಿ ಉದ್ಘೋಷಣೆ ಮಾಡಿದರು, ಎಲ್ಲ ಕಾವ್ಯಗಳಿಗಿಂತ ಮಾಘಕಾವ್ಯಕ್ಕಿಂತಲೂ ಕೂಡ ಇದು ಶ್ರೇಷ್ಠವಾಗಿದೆ. ಯಾಕೆಂದರೆ ವಾದರಾಜರು ಎಲ್ಲ ವಿಧವಾದ ಚಮತ್ಕಾರವನ್ನು ಇಲ್ಲಿ ಅಳವಡಿಸಿದ್ದಾರೆ. ಜೊತೆಗೆ ಇಲ್ಲಿ ಬಹಳ ವಿಶೇಷವಾಗಿ ಇದಕ್ಕೆ ಹೆಸರು ಏನಿಟ್ಟಿದ್ದಾರೆ ಅಂದರೆ ರುಕ್ಮಿಣೀಶ ವಿಜಯ ಅಂತ. ಆ ಹೆಸರೇ ಆಕರ್ಷಕವಾಗಿದೆ. ಜೊತೆಗೆ ಭಗವಂತನ ಆ ಕೃಷ್ಣನ ವಿಜಯವನ್ನು ಇದು ಕೊಂಡಾಡ್ತಾ ಇದೆ. ಎಲ್ಲ ದೃಷ್ಟಿಯಿಂದ ಈ ಮಾಘಕಾವ್ಯಕ್ಕಿಂತಲೂ ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ಕಾವ್ಯ. ಎಲ್ಲ ವಿಧವಾದ ಪ್ರಾಸಗಳು, ಅದೇ ರೀತಿಯಾಗಿ ಅರ್ಥ ಗೌರವ, ಇನ್ನು ಉಪಮೆ, ರೂಪಕ, ಎಲ್ಲ ವಿಧವಾದ ಅಲಂಕಾರಗಳು ಇವೆ. ಅನೇಕ ವಿಧವಾದ ಒಂದು ಅರ್ಥ, ವಾದರಾಜರು ಒಂದು ಶ್ಲೋಕವನ್ನು ರಚನೆ ಮಾಡಿದರೆ ಅಲ್ಲಿ ಅನೇಕ ವಿಧವಾದ ಅರ್ಥಗಳು ಗೊತ್ತಾಗ್ತಾ ಇವೆ. ಅದರಿಂದಾಗಿ ಎಲ್ಲ ಕಾವ್ಯಗಳಿಗಿಂತಲೂ ಕೂಡ ಮಾಘಕಾವ್ಯಕ್ಕಿಂತಲೂ ಕೂಡ ಇದು ಶ್ರೇಷ್ಠವಾದ ಕಾವ್ಯ ಅಂಥೇಳಿ ಅಲ್ಲಿ ಜನರು ಅದನ್ನು ಆನೆ ಮೇಲೆ, ಅಂಬಾರಿ ಮೇಲೆ ಇಟ್ಟು ಮೆರವಣಿಗೆಯನ್ನು ಮಾಡಿದ್ದಾರೆ. ಹೀಗೆ ಈ ರುಕ್ಮಿಣೀಶ ವಿಜಯ ಅಂದರೆ ಕೃಷ್ಣನ ವಿಜಯ ಅಂತರ್ಥ. ಕೃಷ್ಣ ಇಲ್ಲಿ ಈ ಶಿಶುಪಾಲ ಮುಂತಾಗಿರ್ತಕ್ಕಂಥವರ ಮೇಲೆ ಯುದ್ಧ ಸಾರಿ ಆ ರುಕ್ಮಿಣಿಯನ್ನು ಪಡೆದು ರುಕ್ಮಿಣಿಯನ್ನು ಮದುವೆ ಮಾಡಿಕೊಂಡಿರತಕ್ಕಂತಹ ಒಂದು ಸಂದರ್ಭ, ಅಲ್ಲಿವರೆಗೆ ಇರತಕ್ಕಂತಹ ಕೃಷ್ಣನ ಚರಿತ್ರೆಯನ್ನು ಈ ರುಕ್ಮಿಣೀಶ ವಿಜಯ ಕಾವ್ಯದಲ್ಲಿ ವಾದರಾಜರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇದು ರುಕ್ಮಿಣೀಶ ವಿಜಯ ಅಂದರೆ ಕೃಷ್ಣನ ವಿಜಯವಷ್ಟೇ ಅಲ್ಲ, ಈ ಕಾವ್ಯವನ್ನು ರಚನೆ ಮಾಡಿದ್ರಿಂದಾಗಿ ವಾದರಾಜರ ವಿಜಯವೂ ಕೂಡ ಆಗಿದೆ. ವಾದರಾಜರು ಅಲ್ಲಿ ಆ ಮಾಘಕಾವ್ಯದ ಮೇಲೆ ವಿಜಯವನ್ನು ಸಾಧಿಸಿದ್ದಾರೆ, ಒಳ್ಳೆಯ ಹೆಸರನ್ನು ಇಟ್ಟಿದ್ದರು. ಆ ಮಾಘಕಾವ್ಯಕ್ಕೆ ಏನು ಹೆಸರು ಅಂತ ಹೇಳಿದರೆ, ಮಾಘನ ಕಾವ್ಯಕ್ಕೆ ಏನು ಹೆಸರು ಅಂತ ಹೇಳಿದರೆ ಅದಕ್ಕೆ ಶಿಶುಪಾಲ ವಧ ಅಂತ ಹೆಸರು. ಇದು ಅಮಂಗಲವಾಗಿರ್ತಕ್ಕಂತಹ ಒಂದು ಶಬ್ದ. ವಧೆಯನ್ನು ಹೇಳತಕ್ಕಂತಹ ಕಾವ್ಯಕ್ಕಿಂತಲೂ ಕೂಡ ವಿಜಯವನ್ನು ಘೋಷಣೆ ಮಾಡತಕ್ಕಂಥ, ವಿಜಯವನ್ನು ಹೆಸರಿಸ್ತಕ್ಕಂತಹ ಕಾವ್ಯ ಎಂಬುದು ಶ್ರೇಷ್ಠವಾಗಿದೆ. ಅದರಿಂದಾಗಿ ಮಂಗಲಕರವಾಗಿರ್ತಕ್ಕಂತಹ ಕಾವ್ಯ ಈ ಶಿಶುವಾದಕ್ಕಿಂತಲೂ ಕೂಡ ಶ್ರೇಷ್ಠವಾಗಿದೆ ಅಂತ ಅಲ್ಲಿರತಕ್ಕಂಥ ಜನರೆಲ್ಲರೂ ಕೂಡ ಅದನ್ನು ತೀರ್ಮಾನ ಮಾಡಿ ಈ ರುಕ್ಮಿಣೀಶ ವಿಜಯ ಎಂಬುದು ಶ್ರೇಷ್ಠ ಕಾವ್ಯ ಅಂತ ಅದನ್ನು ಮೆರವಣಿಗೆ ಮಾಡಿದ್ರು ಅಂತ ಅಲ್ಲಿ ಹೇಳ್ತಾ ಇದ್ದಾರೆ. ಹೀಗೆ ಅಲ್ಲಿ ಮೆರವಣಿಗೆ ಆಗಿ ಕೊನೆಗೆ ಮುಂದೆ ಸೋದೆಗೆ ಬಂದಿದ್ದಾರೆ. ಸೋದೆಯಲ್ಲಿಯೂ ಕೂಡ ಅಲ್ಲಿನ ಸೋದ ಆ ಪ್ರದೇಶದ ಪ್ರಾಂತ್ಯದ ರಾಜನೂ ಕೂಡ ಈ ರುಕ್ಮಿಣೀಶ ವಿಜಯ ಕಾವ್ಯವನ್ನು ಆನೆ ಮೇಲೆ ಇಟ್ಟು ಮೆರವಣಿಗೆ ಮಾಡಿದ್ದಾನೆ. ಅದಾದರ ಮೇಲೆ ಎಲ್ಲ ದೇವತೆಗಳ ಲೋಕದಲ್ಲೂ ಕೂಡ ಹಾಗೆ ಮಾಡಿದ್ದಾರೆ ಅಂತ ಅಲ್ಲಿ ಪ್ರಶಂಸೆ ಮಾಡಿದ್ದಾರೆ. ಹೀಗೆ ಆ ರುಕ್ಮಿಣೀಶ ವಿಜಯ ಎಂಬುದು ಶ್ರೇಷ್ಠವಾದ ಕಾವ್ಯ. ಅಲ್ಲಿ ರುಕ್ಮಿಣೀಶ ವಿಜಯದಲ್ಲಿ ಮಂಗಳಾಚರಣೆಯನ್ನು ವಾದರಾಜರು ಮಾಡ್ತಾ ಇದ್ದಾರೆ. ಶ್ರೀ ವೇದಾಂತ ಮಹಾಚಲಂ ಹಿ ಪರಿತಃ
ಸಂಯೋಜ್ಯ ಸೂತ್ರಾಹಿಪಂ ಸದ್ವಾತಾಗಮ ಪೋಷಿತಾತ್ಮಹೃದಯಂ ತತ್ಪೂರ್ವಪಕ್ಷಾಸುರೈ ಸಿದ್ಧಾಂತೋಕ್ತಿ ಸುರೈಶ್ವರೈಶ್ಚ ಮಸಿತೋ ಯಕೃಷ್ಣ ದುಗ್ಧಾಂಬುಧಿ ಸ್ವೀಯಾನಾಂ ಅಮೃತಂ ಪ್ರಯಚ್ಛತಿ ಸಮಾಂ ಪಾಯಾತ್ ಗುಣೋದ್ಯನ್ಮಣಿ. ಶ್ರೀಕೃಷ್ಣನ ಒಂದು ವಿಶೇಷ ಗುಣಗಳನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಶ್ರೀಕೃಷ್ಣ ಎಂಬ ವಸ್ತುವನ್ನು ನಿರ್ದೇಶ ಮಾಡ್ತಾ ಇದ್ದಾರೆ. ಆ ರೀತಿಯಾಗಿ ಮಂಗಳಾಚರಣೆಯನ್ನು ವಾದಿರಾಜರು ಮೊದಲನೇ ಸರ್ಗದಲ್ಲಿ ಮೊದಲನೇ ಶ್ಲೋಕದಲ್ಲಿ ಮಾಡಿದ್ದಾರೆ, ರುಕ್ಮಿಣೀಶಿಯ ಪ್ರಾರಂಭದಲ್ಲಿ ಮಾಡಿದ್ದಾರೆ. ನಮಗೆ ಈ ದೇವಾಸುರ ಇಬ್ಬರು ಕೂಡ ಸೇರಿ ಅಲ್ಲಿ ಕ್ಷೀರ ಸಮುದ್ರವನ್ನು ಮಥನೆ ಮಾಡಿದ್ದಾರೆ. ಮಥನೆ ಮಾಡಿದಾಗ ಹೇಗೆ ಮಥನೆ ಮಾಡಿದರು ಅಂದರೆ, ಅಲ್ಲಿ ಮಂದರಾಚಲ ಮಂದರ ಪರ್ವತವನ್ನು ತಂದು ಆ ಸಮುದ್ರದ ಮಧ್ಯದಲ್ಲಿ ಇಟ್ಟಿದ್ದಾರೆ. ವಾಸುಕಿ ಎಂಬ ನಾಗವನ್ನೇ ಹಾವನ್ನಾಗಿ ಹಾವನ್ನೇ ಹಗ್ಗವನ್ನಾಗಿ ಮಾಡಿಕೊಂಡಿದ್ದಾರೆ. ಆ ಹಗ್ಗ ಆ ಕಡೆ ಈ ಕಡೆ ದೇವತೆಗಳು ಮತ್ತು ಅಸುರರು, ವಾಸುಕಿಯ ಮುಖದ ಭಾಗದಲ್ಲಿ ಅಸುರರು ಹಿಡಿದು ಅಲ್ಲಿ ಮಥನ ಮಾಡಿದ್ದಾರೆ, ಎಳೆದಿದ್ದಾರೆ. ಹಾಗೆ ಪುಚ್ಛ ಭಾಗದಲ್ಲಿ ಹಿಂದೆ ಅಲ್ಲಿ ದೇವತೆಗಳು ಎಳೆದಿದ್ದಾರೆ. ಹೀಗೆ ಆ ಮಂದರ ಪರ್ವತವನ್ನು ಕಡಗೋಲನ್ನಾಗಿ ಮಾಡಿಕೊಂಡು ಕ್ಷೀರ ಸಮುದ್ರವನ್ನು ದೇವಸ್ಥೆಗಳು ಮತ್ತು ಅಸುರರು ಕೂಡ ಅಲ್ಲಿ ಮಥನ ಮಾಡಿದ್ದಾರೆ. ಮಥನ ಮಾಡಿದಾಗ ಏನಾಯಿತು ಅಂತೇಳಿಬಿಟ್ರೆ ಅಲ್ಲಿ ಸಾಕ್ಷಾತ್ತಾಗಿ ಅಮೃತದ ಉದ್ಭವ ಆಯಿತು. ಅಮೃತವನ್ನು ಅಲ್ಲಿ ಕ್ಷೀರ ಸಮುದ್ರ ಕೊಟ್ಟಿದೆ. ಹಾಗೆ ಆ ಕ್ಷೀರ ಸಮುದ್ರ ಮಥನ ಮಾಡಿದ್ರಿಂದಾಗಿ ಅಮೃತ ಪ್ರಾಪ್ತಿ ಆಯಿತು. ದೇವತೆಗಳಿಗೆಲ್ಲ ಅಮೃತ ಪ್ರಾಶನ ಆಗುವಂತೆ ಆಯಿತು. ಹಾಗೆ ನಾವು ಕೂಡ ಶ್ರೀಕೃಷ್ಣ ಎಂಬ ಕ್ಷೀರ ಸಮುದ್ರವನ್ನು ಮಥನ ಮಾಡಬೇಕು. ಹೇಗೆ ಶ್ರೀಕೃಷ್ಣ ಎಂಬ ಕ್ಷೀರಸವನ್ನು ಮಥನ ಮಾಡೋದು ಅಂತ ಹೇಳಿಬಿಟ್ರೆ ಶ್ರೀಕೃಷ್ಣನ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಅರ್ಥ. ಕೃಷ್ಣನ ಬಗ್ಗೆ ಒಳ್ಳೆಯ ಒಂದು ಅವನ ಗುಣಗಳನ್ನೆಲ್ಲ ಚಿಂತನೆ ಮಾಡಬೇಕು. ಚಿಂತನೆ ಹೇಗೆ ಮಾಡಬೇಕು, ಕೃಷ್ಣನ ಬಗ್ಗೆ ಚಿಂತನೆ ಮಾಡೋದು ಅಂದರೆ ಹೇಗೆ ಅಂದರೆ, ಅಲ್ಲಿ ಉಪನಿಷತ್ತುಗಳ ಎಂಬ ಮಂದರ ಪರ್ವತವನ್ನು ತರಬೇಕು. ಕೃಷ್ಣನನ್ನು ಮಥನೆ ಮಾಡಬೇಕಾದ ಚಿಂತನೆ ಮಾಡಬೇಕಾದರೆ ಉಪನಿಷತ್ತುಗಳ ಮೂಲಕವಾಗಿ ಕೃಷ್ಣನ ಬಗ್ಗೆ ವಿಚಾರಗಳನ್ನು ಮಾಡಬೇಕು. ಹಾಗೆ ಆ ಉಪನಿಷತ್ತುಗಳನ್ನು ಮೇಲ್ನೋಟಕ್ಕೆ ನೋಡಿದಾಗ ಅವುಗಳಿಗೆ ಬೇರೆ ಬೇರೆ ಅರ್ಥಗಳು ಕಾಣಿಸುವುದರಿಂದಾಗಿ ಬ್ರಹ್ಮಸೂತ್ರಗಳ ಸಹಾಯವನ್ನು ಕೂಡ ಪಡ್ಕೊಳ್ಬೇಕು. ಬ್ರಹ್ಮಸೂತ್ರಗಳನ್ನು ಉಪನಿಷತ್ತುಗಳ ಜೊತೆಗೆ ಜೋಡಿಸಿದಾಗ ಆ ಉಪನಿಷತ್ತಿನ ನಿಜವಾದ ಅರ್ಥ ಆಂತರ್ಯ ಏನು, ಏನು ವಿಷಯವನ್ನು ಉಪನಿಷತ್ತು ಹೇಳ್ತಾ ಇದೆ ಎಂಬುದು ನಮಗೆ ಗೊತ್ತಾಗ್ತದೆ. ಕೇವಲ ಬ್ರಹ್ಮಸೂತ್ರವನ್ನು ಮಾತ್ರ ನಾವು ಸಹಾಯವನ್ನು ಪಡ್ಕೊಂಡು ಉಪನಿಷತ್ತುಗಳ ಅರ್ಥವನ್ನು ನಿರ್ಧಾರ ಮಾಡಲಿಕ್ಕೂ ಬರುವುದಿಲ್ಲ. ಮುಖ್ಯವಾಗಿ ಶ್ರೀಮದಾಚಾರ್ಯರ ಭಾಷ್ಯದ ಸಹಾಯವೂ ಮುಖ್ಯವಾಗಿ ಬೇಕು. ಶ್ರೀಮದಾಚಾರ್ಯರ ಭಾಷ್ಯದಿಂದ ಆ ಸೂತ್ರದ ಅಭಿಪ್ರಾಯ ಏನು ಅಂತ ಆಚಾರ್ಯ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸದ್ವಾತಾಗಮ ಪೋಷಿತ ಆತ್ಮಹೃದಯಂ, ಆ ಉಪನಿಷತ್ತಿನ ಅರ್ಥವನ್ನು ಚಿಂತನೆ ಮಾಡಬೇಕಾದ್ರೆ, ಉಪನಿಷತ್ತಿನ ಅರ್ಥವನ್ನು ನಿರ್ಧಾರ ಮಾಡಬೇಕಾದರೆ ಬ್ರಹ್ಮಸೂತ್ರಗಳ ಸಹಾಯವನ್ನು ಪಡ್ಕೊಳ್ಬೇಕಾದರೂ ಕೂಡ ಆಚಾರ್ಯರ ಒಂದು ಭಾಷ್ಯದ ಸಹಾಯ ಎಂಬುದು ಅವಶ್ಯವಾಗಿ ಬೇಕೇ ಬೇಕು. ಅಲ್ಲಿ ಈ ಬ್ರಹ್ಮಸೂತ್ರಗಳ ಮೂಲಕವಾಗಿ ಉಪನಿಷತ್ ಅರ್ಥವನ್ನು ನಿರ್ಧಾರ ಮಾಡಬೇಕಾದರೆ ಪೂರ್ವಪಕ್ಷ ಮತ್ತು ಉತ್ತರ ಪಕ್ಷ ಸಿದ್ಧಾಂತೋಕ್ತಿಗಳು ಅಂತ ಬರ್ತವೆ. ಯಾವಾಗಲೂ ಬ್ರಹ್ಮಸೂತ್ರದಲ್ಲಿ ಮೊದಲು ಪೂರ್ವಪಕ್ಷಿಗಳೇನು ಹೇಳ್ತಾರೆ ಎಂಬುದಾಗಿ ವಿಚಾರ ಮಾಡಿ ಅದಾದರ ಮೇಲೆ ಸಿದ್ಧಾಂತದ ಒಂದು ಸ್ಥಾಪನೆಯನ್ನು ಮಾಡಲಾಗ್ತದೆ. ಇಲ್ಲಿ ಪೂರ್ವಪಕ್ಷ ಯಾರು ಅಂತ ಹೇಳಿಬಿಟ್ರೆ, ಇಲ್ಲಿ ಈ ಕ್ಷೀರಸಮುದ್ರ ಮಥನ ಮಾಡಬೇಕಾದರೆ ಈ ಪೂರ್ವಪಕ್ಷ ಸ್ಥಾನದಲ್ಲಿರತಕ್ಕಂಥವರು ದೈತ್ಯರು. ದೈತ್ಯರು ಪೂರ್ವಪಕ್ಷಿಗಳು. ಇನ್ನು ಸುರರು ಯಾರು ದೇವತೆಗಳಿದ್ದಾರೆ ಅವರೆಲ್ಲ ಸಿದ್ಧಾಂತಕ್ಕೆ ಸಮಾನನಾಗಿದ್ದಾರೆ, ಸಿದ್ಧಾಂತೋಕ್ತಿಗೆ ಸಮಾನರಾಗಿದ್ದಾರೆ. ಇಂತಹ ಈ ರೀತಿಯಾಗಿ ಸಿದ್ಧಾಂತ ಪೂರ್ವಪಕ್ಷ ಮತ್ತು ಸಿದ್ಧಾಂತಗಳಿಂದ ಬ್ರಹ್ಮಸೂತ್ರದ ಸಹಾಯದಿಂದ ಆಚಾರ್ಯರ ಭಾಷ್ಯದ ಒಂದು ನೆರಳಿನಲ್ಲಿ ನಾವು ಉಪನಿಷತ್ತುಗಳ ಎಂಬ ಮಂದರ ಪರ್ವತವನ್ನು ನಾವು ಪರ್ವತ ಮೂಲಕವಾಗಿ ಕೃಷ್ಣ ಎಂಬ ಕ್ಷೀರ ಸಮುದ್ರವನ್ನು ಕಡದಾಗ ಶ್ರೀಕೃಷ್ಣ ನಮಗೆ ಅಮೃತವನ್ನು ಕೊಡ್ತಾನೆ. ಅಮೃತ ಅಂದರೆ ಮೋಕ್ಷವನ್ನೇ ನೀಡ್ತಾನೆ. ಯಾಕಂದರೆ ಇದರಿಂದ ಏನು ತೀರ್ಮಾನ ಆಗ್ತದೆ ಅಂದರೆ, ಉಪನಿಷತ್ತುಗಳಲ್ಲಿ ಭಗವಂತ ಗುಣಪರಿಪೂರ್ಣ ಎಂಬುದಾಗಿ ಪ್ರತಿಪಾದ್ಯನಾಗಿದ್ದಾನೆ ಎಂಬುದಾಗಿ ತೀರ್ಮಾನವಾಗುತ್ತೆ. ಭಗವಂತನ ಗುಣಪರಿಪೂರ್ಣತ್ವ ಜ್ಞಾನವಾಗಿರುತ್ತೆ. ಗುಣಪರಿಪೂರ್ಣತ್ವ ಜ್ಞಾನ ಬಂದುಬಿಟ್ರೆ ಭಗವಂತ ಸಾಕ್ಷಾತ್ತಾಗಿ ನಮಗೆ ಮೋಕ್ಷವನ್ನೇ ನೀಡ್ತಾನೆ. ಸ್ವೀಯಾನಾಂ ಅಮೃತಂ ಪ್ರಯಚ್ಛತಿ ಸಮಾಂ ಪಾಯಾತ್ ಗುಣೋದ್ಯನ್ಮಣಿ. ಹೀಗೆ ಅಲ್ಲಿ ಕ್ಷೀರ ಸಮುದ್ರವನ್ನು ಕಡದಾಗ ಸಾಕ್ಷಾತ್ ಅಮೃತವೇ ಪ್ರಾಪ್ತವಾಯಿತು. ಹೀಗೆ ಇಲ್ಲಿ ಆ ಅಮೃತ ಏನಿದೆ ಅದು ಸಂಸಾರದಲ್ಲಿ ಇರುವಷ್ಟುವರೆಗೆ ಮಾತ್ರ ಅಮೃತವನ್ನು ಕರುಣಿಸುತ್ತೆ. ಆದರೆ ಈ ಶ್ರೀಕೃಷ್ಣನನ್ನು ನಾವು ವಿಚಾರ ಮಾಡಿದಾಗ,
ಶ್ರೀಕೃಷ್ಣ ಗುಣಪರಿಪೂರ್ಣ ಎಂಬುದಾಗಿ ನಾವು ತಿಳ್ಕೊಂಡಾಗ ಶ್ರೀಕೃಷ್ಣ ಸಾಕ್ಷಾತ್ ವೈಕುಂಠ ಲೋಕ ರೂಪವಾಗಿರ್ತಕ್ಕಂಥ ಒಂದು ಮೋಕ್ಷವನ್ನೇ ನೀಡ್ತಾನೆ ಎಂಬುದಾಗಿ ಹೇಳಿ ಅಂತಹ ಶ್ರೀಕೃಷ್ಣ ಎಂಬ ವಸ್ತುವಿನ ಇಲ್ಲಿ ವರ್ಣನೆ ಮಾಡಿದ್ದಾರೆ. ಕೃಷ್ಣನನ್ನು ವರ್ಣನೆ ಮಾಡಿದ್ದಾರೆ. ವರ್ಣನೆ ಮಾಡುವ ಮೂಲಕವಾಗಿ ವಾದಿರಾಜರು ಈ ರುಕ್ಮಿಣೀಶ ವಿಜಯದಲ್ಲಿ ಮಂಗಳಾಚರಣೆಯನ್ನು ಮಾಡಿದ್ದಾರೆ. ಅದಾದರ ಮೇಲೆ ಕೃಷ್ಣನ ಬಗ್ಗೆ ಹೇಳಿ ವಾದಿರಾಜರು ಮತ್ತೆ ಹಯಗ್ರೀವ ರೂಪದ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಹಯಗ್ರೀವ ರೂಪ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ರೂಪ. ನಾಲ್ಕು ಕೈಗಳಿವೆ. ನಾಲ್ಕು ಕೈಗಳಿಂದ ಆ ಹಯಗ್ರೀವಿ ಭಗವಂತ ಶಂಖ, ಅದೇ ರೀತಿಯಾಗಿ ಜಪಸರ, ಇನ್ನು ಆ ಪುಸ್ತಕ ಮತ್ತು ಜ್ಞಾನಮುದ್ರೆಯನ್ನು ಅವನು ಧರಿಸಿದ್ದಾನೆ. ಒಂದೊಂದು ಕೈಯಲ್ಲಿ ಒಂದೊಂದು ವಸ್ತುವನ್ನು ಧರಿಸಿದ್ದಾನೆ. ಒಂದು ಕೈಯಲ್ಲೇ ಶಂಖವನ್ನು ಧರಿಸಿದ್ದಾನೆ, ಮೇಲಿನ ಕೈಯಲ್ಲೇ ಶಂಖವನ್ನು ಧರಿಸಿದ ನಾಲ್ಕು ಕೈಗಳಲ್ಲಿ. ಇನ್ನು ಅದರ ಪಕ್ಕದಲ್ಲಿರತಕ್ಕಂತಹ ಕೈಯಲ್ಲಿ ಜಪಸರವನ್ನು ಹಿಡ್ಕೊಂಡಿದ್ದಾನೆ. ಇನ್ನು ಕೆಳಗೆ ಎರಡು ಕೈಗಳಿವೆ. ಎರಡು ಕೈಗಳಲ್ಲಿ ಒಂದು ಕೈಯಿಂದ ಪುಸ್ತಕವನ್ನು, ಇನ್ನೊಂದು ಕೈಯಿಂದ ಜ್ಞಾನಮುದ್ರೆಯನ್ನು ಅವನು ಹಿಡ್ಕೊಂಡಿದ್ದಾನೆ, ತೋರಿಸ್ಕೊಂಡಿದ್ದಾನೆ. ತೋರಿಸಿದ್ರಿಂದಾಗಿ ಅನೇಕ ಸಂದೇಶವನ್ನು ಹಯಗ್ರೀವ ಭಗವಂತ ನಮಗೆ ನೀಡ್ತಾ ಇದ್ದಾನೆ ಅಂತ ವಾದಿರಾಜರು ಹೇಳ್ತಾ ಇದ್ದಾರೆ. ಏನೇನು ಸಂದೇಶವನ್ನು ಹಯಗ್ರೀವ ಭಗವಂತ ಕೊಡ್ತಾ ಇದ್ದಾನೆ ಅಂದರೆ, ಈ ಭಗವಂತ ಅಲ್ಲಿ ಅವನು ಸಶಾಸ್ತ್ರೋದಿತ ವರ್ತಮಾನಪದಮಿದಂ ಧ್ಯಾಯನ್ ಮದಂಕಾಂಕಿತೋ ಮನ್ಮಂತ್ರಂ ಜಪ ಶಾಸ್ತ್ರ ಸಂಪದಮತೋ ದಾಸ್ಯಾಮಿ ಭಾಗ್ಯೈ ಸಹ ಅಂತ. ಅಲ್ಲಿ ಈ ಜಪ ಸರವನ್ನು ಭಗವಂತ ಹಿಡ್ಕೊಂಡಿದ್ದಾನೆ, ಹಾಗೆ ಜ್ಞಾನಮುದ್ರೆಯನ್ನು ಹಿಡ್ಕೊಂಡಿದ್ದಾನೆ. ಜ್ಞಾನಮುದ್ರೆಯನ್ನು ಹಿಡ್ಕೊಳ್ಬೇಕಾದ್ರೆ, ಜ್ಞಾನಮುದ್ರೆಯನ್ನು ತೋರಿಸ್ಬೇಕಾದ್ರೆ ಭಗವಂತ ತನ್ನ ಅಂಗುಲಿ ಮತ್ತು ಅದೇ ರೀತಿಯಾಗಿ ಅಂಗುಲಿ ಮತ್ತು ತೋರುಬೆರಳು, ಈ ಎರಡು ಬೆರಳನ್ನು ಒಟ್ಟಿಗೆ ಮಾಡಿದಾಗ ಅವನ ಕನಿಷ್ಠಿಕ ಅಂದರೆ ಸಣ್ಣ ಬೆರಳು ಏನಿದೆ ಅದು ಅವನ ಪಾದವನ್ನು ತೋರಿಸ್ತಾ ಇದೆ. ಆ ರೀತಿಯಾಗಿ ಅವನ ಪಾದವನ್ನು ಆ ಕನಿಷ್ಠಿಕ ಎಂಬ ಬೆರಳು ತೋರಿಸ್ತಾ ಇರೋದರಿಂದಾಗಿ ಅವನು ಏನು ತಿಳಿಸ್ಕೊಡ್ತಾ ಇದ್ದಾನೆ ಅಂತ ಹೇಳಿಬಿಟ್ರೆ, ಒಳ್ಳೆಯ ಶಾಸ್ತ್ರದಲ್ಲಿ ಸಶಾಸ್ತ್ರ ಏನಿದೆ, ಸಶಾಸ್ತ್ರ ಅಂತ ಏನಿದೆ, ಆ ಸಶಾಸ್ತ್ರದಲ್ಲಿ ಹೇಳಿರುವಂತೆ ನನ್ನ ಈ ಪಾದಕಮಲವನ್ನು ಧ್ಯಾನ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದಾನೆ. ಸಶಾಸ್ತ್ರಗಳು ಯಾವುದು ಅಂತ ಹೇಳಿಬಿಟ್ರೆ, ಋಗಾದ್ಯ ಭಾರತಂ ಚೈವ ಪಂಚರಾತ್ರ ಮಥಾಖಿಲಂ ಮೂಲ ರಾಮಾಯಣಂ ಶಸ್ವ ಶಾಸ್ತ್ರಮಿತ್ಯ ವಿಧೀಯತೆ ಅಂತ. ಈ ಇದೆಲ್ಲ ಋಕು ಯಜಸ್ಸು ಸಾಮ ಅಥರ್ವ ಎಂಬುದಾಗಿ ಈ ನಾಲ್ಕು ವೇದಗಳು, ಅದೇ ರೀತಿಯಾಗಿ ಸಮಸ್ತ ವಿಧವಾಗಿರ್ಕಂತಹ ಭಾರತ, ಸಮಸ್ತ ವಿಧವಾಗಿರ್ಕಂತಹ ಪಂಚರಾತ್ರ, ಅದೇ ರೀತಿಯಾಗಿ ಸಾತ್ವಿಕ ಪುರಾಣಗಳು, ಹೀಗೆ ಮೂಲ ರಾಮಾಯಣ, ಇವೆಲ್ಲ ಸಶಾಸ್ತ್ರಗಳು. ಈ ಶಸ್ತ್ರಾಸ್ತ್ರಗಳಲ್ಲಿ ಭಗವಂತನ ಬಗ್ಗೆ ಏನು ತಿಳಿಸ್ಕೊಟ್ಟಿದ್ದಾರೆ, ಹೇಗೆ ಹೇಳಿದ್ದಾರೆ, ಆ ರೀತಿಯಾಗಿ ಆ ಭಗವಂತನ ಪಾದಕಮಲವನ್ನು ನಾವು ಚಿಂತನೆ ಮಾಡಬೇಕು. ಚಿಂತನೆ ಮಾಡಿದ್ದೆ ಆದರೆ ಆವಾಗ ಭಗವಂತ ಅವನು ಏನು ತೋರಿಸ್ಕೊಡ್ತಾ ಇದ್ದಾನೆ ಅಂತ ಹೇಳಿಬಿಟ್ರೆ, ನನ್ನ ಕಾಲಿಗೆ ಹತ್ತಿರ ಬರ್ತೀರಿ ನೀವು ಎಂಬುದಾಗಿ ಆ ಕನಿಷ್ಠಿಕ ಅಂಗುಲಿಯಿಂದ ಆ ಸಣ್ಣ ಬೆರಳಿನಿಂದ ಅದೇ ರೀತಿಯಾಗಿ ಅವನು ತೋರಿಸ್ಕೊಡ್ತಾ ಇದ್ದಾನೆ. ಇನ್ನು ಯಾವ ರೀತಿಯಾಗಿ ಇರಬೇಕು, ಒಬ್ಬ ಸಾತ್ವಿಕನಾಗಿರ್ಕಂತಹ, ಸಾಧಕನಾಗಿರ್ಕಂತಹ, ಉಪಾಸಕನಾಗಿರ್ಕಂಥ ವ್ಯಕ್ತಿ ಯಾವ ರೀತಿಯಾಗಿ ಇರಬೇಕು ಅಂತ ಹೇಳಿಬಿಟ್ರೆ, ಅವನು ಯಾವಾಗಲೂ ಭಗವಂತ ಹೈಗ್ರೀವಿ ಭಗವಂತ ಶಂಖವನ್ನು ಧರಿಸಿಕೊಂಡಿದ್ದಾನೆ, ಜಪಸರವನ್ನು ಇಟ್ಕೊಂಡಿದ್ದಾನೆ ಕೈಯಲ್ಲಿ. ಶಂಖದಿಂದ ಅವನ ಶಂಖಚಕ್ರ ಗದಾ ಪದ್ಮ ಮುಂತಾಗಿರ್ಕಂತಹ ಮುದ್ರೆಗಳನ್ನು ಧರಿಸಬೇಕು ಅಂತ ತಿಳಿಸ್ಕೊಡ್ತಾ ಇದ್ದಾನೆ. ಇನ್ನು ಜಪಸರವನ್ನು ಇಟ್ಕೊಂಡಿದ್ದರಿಂದಾಗಿ ನನ್ನ ಮಂತ್ರವನ್ನು, ಹಯಗ್ರೀವ ಮಂತ್ರ, ನಾರಾಯಣ ಮಂತ್ರ, ಪ್ರಣವ ಮಂತ್ರ ಮುಂತಾದ ಭಗವಂತನ ಮಂತ್ರಗಳು ಜಪ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದಾನೆ. ಹೀಗೆ ಈ ಥರ ಜಪ ಮಾಡಿದ್ದೆ ಆದರೆ ಆವಾಗ ಶಾಸ್ತ್ರ ಸಂಪತ್ತನ್ನು ಅದೇ ರೀತಿಯಾಗಿ ಉಳಿದ ಲೌಕಿಕ ಸಂಪತ್ತರ ಜೊತೆಗೆ ಕೊಡ್ತೇನೆ ಅಂತ ಭಗವಂತನು ನಮಗೆ ಹೇಳ್ತಾ ಇದ್ದಾನೆ, ತಿಳಿಸ್ಕೊಡ್ತಾ ಇದ್ದಾನೆ. ಯಾಕಂದರೆ ಅವನು ಪುಸ್ತಕವನ್ನು ಹಿಡ್ಕೊಂಡಿದ್ದಾನೆ, ಜೊತೆಗೆ ಶಂಖವನ್ನು ಹಿಡ್ಕೊಂಡಿದ್ದಾನೆ. ಶಂಖ ಎಂಬುದು ಭಾಗ್ಯದ ಪ್ರತೀಕ, ಆದ್ದರಿಂದಾಗಿ ಅನೇಕ ಭಾಗ್ಯಗಳು ಸಿಗ್ತವೆ ಅಂತ. ಪುಸ್ತಕವನ್ನು ಹಿಡ್ಕೊಂಡಿದ್ದರಿಂದಾಗಿ ಶಾಸ್ತ್ರ ಸಂಪತ್ತನ್ನು ತಿಳಿಸ್ಕೊಡ್ತಾ ನಿಮಗೆ ಕೊಡ್ತೇನೆ ಅಂತ ಹೇಳ್ತಾ ಇದ್ದಾನೆ. ಜೊತೆಗೆ ಅವನು ಈ ಅದರಲ್ಲಿರ್ತಕ್ಕಂಥ ತತ್ವಗಳನ್ನು ಕೂಡ ಬೋಧಿಸ್ತೇನೆ ಅಂತ. ಜ್ಞಾನಮುದ್ರೆ, ಭಗವಂತ ಜ್ಞಾನಮುದ್ರೆಯನ್ನು ತೋರಿಸ್ಕೊಟ್ಟು ಅದರ ಜ್ಞಾನಮುದ್ರೆ ಏನು ಮಾಡ್ತಾ ಇದೆ ಅಂತ ಹೇಳಿಬಿಟ್ರೆ, ಅದು ಜ್ಞಾನವನ್ನು ತಿಳಿಸ್ಕೊಡ್ತಾ ಇದೆ, ನಿಮಗೆ ಒಳ್ಳೆಯ ಜ್ಞಾನವನ್ನು ಕೊಡ್ತೇನೆ ಅಂತ ಹೇಳ್ತಾ ಇದೆ. ಹಾಗೆ ಈ ಅವನ ಜ್ಞಾನಮುದ್ರೆಯಲ್ಲಿ ಸಣ್ಣ ಬೆರಳು ಎಂಬುದು ಅವನ ಪಾದವನ್ನು ತೋರಿಸ್ಕೊಡ್ತಾ ಇದೆ. ಆ ರೀತಿಯಾಗಿ ಯಾರು ಆ ಭಗವಂತನ ತತ್ವವನ್ನು ತಿಳ್ಕೊಡ್ತಾರೋ ಅವರಿಗೆ ಭಗವಂತನ ಪಾದಪ್ರಾಪ್ತಿ. ಭಗವೇ ಗಕೇಂದ್ರ ಧ್ವಜಪಾದ ಮೂಲಂ ಅಂತ ಭಗವಂತನ ಪಾದ ಅಂತ ಹೇಳಿಬಿಟ್ಟು ವೈಕುಂಠಲೋಕ, ಆ ವೈಕುಂಠಲೋಕ ಪ್ರಾಪ್ತಿ ಆಗುತ್ತೆ ಎಂಬುದಾಗಿ
ಈ ರೀತಿಯಾಗಿ ಆಘೋಷಣೆ ಮಾಡ್ತಾ ಇದ್ದಾನೆ. ಶಂಖ ಎಂಬುದು ಇರುವುದೇ ಘೋಷಣೆ ಮಾಡಲಿಕ್ಕೆ. ಭಗವಂತ ಕೈಯಲ್ಲಿ ಶಂಖವನ್ನು ಹಿಡ್ಕೊಂಡಿದ್ದಾನೆ, ಒಂದು ಶಂಖವನ್ನು ಹಿಡ್ಕೊಂಡಿದ್ದರಿಂದಾಗಿ ಈ ಇದನ್ನೆಲ್ಲ ಈ ರೀತಿಯಾಗಿ ನೀವು ಅಳವಿಸ್ಕೊಂಡಿದ್ದೆ ಆದರೆ ನಿಮಗೆ ನನ್ನ ಲೋಕ ಪ್ರಾಪ್ತಿಯಾಗುತ್ತೆ, ಮೋಕ್ಷ ಪ್ರಾಪ್ತಿಯಾಗುತ್ತೆ ಎಂಬುದಾಗಿ ಅವನ ಎಲ್ಲ ಕೈಗಳಿಂದ ಭಗವಂತ ಹೀಗೆ ತಿಳಿಸ್ಕೊಡ್ತಾ ಇದ್ದಾನೆ ಎಂಬುದಾಗಿ ಹೇಳಿ ಹೈಗ್ರೀವಿ ಭಗವಂತನ ಒಂದು ವಿಶೇಷವಾಗಿರತಕ್ಕಂತಹ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ ವಾದರಾಜರು. ರುಕ್ಮಿಣೀಶ ವಿಜಯ ಎಂಬ ಕಾವ್ಯವನ್ನು ಅಲ್ಲಿ ಪ್ರಾರಂಭ ಮಾಡುವ ಮೊದಲು ಈ ರೀತಿ ಮಂಗಳಾಚರಣೆಯನ್ನು ಮಾಡಿ ಮುಂದೆ ತಾನು ಏನು ಮಾಡಲಿಕ್ಕೆ ಹೊರಟಿದ್ದೇನೆ ಅಂದರೆ ರುಕ್ಮಿಣೀಶನ ಕೃಷ್ಣನ ಕಥೆಯನ್ನು ಸಂಗ್ರಹ ಮಾಡ್ತಾ ಇದ್ದೇನೆ ಅಂತ. ಶ್ರೀಕೃಷ್ಣನ ಕಥೆ ಅಂತ ಹೇಳಿಬಿಟ್ರೆ ಅವನ ಎಲ್ಲ ರೀತಿಯಾಗಿರ್ತಕ್ಕಂಥ ಕೀರ್ತಿ, ಕೃಷ್ಣನ ಕಥೆಯಲ್ಲಿ ಕೀರ್ತಿಯೇ ಅಳವಳಿ ಸೇರಿಕೊಂಡಿದೆ. ಅಂತಹ ಕೀರ್ತಿ ಎಂಬ ಕಮಲದ ಗಂಧ ಏನಿದೆ ಆ ಗಂಧವನ್ನು ನಾನು ಸಂಗ್ರಹ ಮಾಡಿ ನಿಮಗೆ ತೋರಿಸ್ಕೊಡ್ತೇನೆ, ನಿಮಗೆ ತಿಳಿಸ್ಕೊಡ್ತೇನೆ ಅಂತ. ಆ ಸಂಗ್ರಹವನ್ನು ಮಾಡತಕ್ಕಂತಹ ಸಾಮರ್ಥ್ಯ ಇರತಕ್ಕಂಥವ್ರು ವಾಯುದೇವರಿಗೆ ಮಾತ್ರ ಅಂತ ವಾದರಾಜರು ಹೇಳ್ತಾ ಇದ್ದಾರೆ. ಶ್ರೀನಾಥ ಕೀರ್ತ್ಯಂಬುಜ ಸೇವ್ಯ ಗಂಧಂ ಪ್ರಾಣಸ್ಸ ಸಂಗೃಹ್ಯ ವಿಹರ್ತುಮೀಷ್ಟೇ ಸೋಹಂ ತದೀಯಾಗಮ ವಿಸ್ತೃತಂ ತತ್ ವಾಣೀಮುಖಂ ವಾಸಯಿತುಂ ಋಣೋಮಿ. ಭಗವಂತನ ಕೀರ್ತಿ ಎಂಬ ಕಮಲದ ಗಂಧವನ್ನು ನಮಗೆ ತೆಗೆದುಕೊಡಲಿಕ್ಕೆ ಸಮರ್ಥರಾಗಿರ್ಕಂಥವರು ವಾಯುದೇವರು. ಯಾಕಂದರೆ ವಾಯುದೇವರು ತಮ್ಮ ಆ ಸರ್ವಮೂಲ ಗ್ರಂಥಗಳಲ್ಲಿ ಭಗವಂತನ ಅನೇಕ ವಿಧವಾದ ಗುಣಗಳನ್ನು ನಮಗೆ ಗಾನ ಮಾಡಿ ತೋರಿಸ್ಕೊಟ್ಟಿದ್ದಾರೆ, ಅವರು ತಿಳಿಸಿಕೊಟ್ಟಿದ್ದಾರೆ. ಅದರಿಂದಾಗಿ ಅವರ ಅಂತಹ ವಾಯುದೇವರ ಅನುಗ್ರಹ ಇದ್ದೇ ಆದರೆ ನಾನೂ ಕೂಡ ಅದರ ಒಂದು ಅಂಶವನ್ನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ನಾನು ಹೇಳ್ತಾ ಇದ್ದೇನೆ, ಹೇಳ್ತೇನೆ ಅಂತ. ಯಾಕೆ ನೀವು ವಾಯುದೇವರು ಹೇಳಿದ್ರ ಮೇಲೆ ನೀವು ಯಾಕೆ ಹೇಳಬೇಕು ಅಂತ ಹೇಳಿಬಿಟ್ರೆ ನನ್ನ ಮುಖದ ಮೂಲಕವಾಗಿ ನಾನು ತಿಳಿಸಿದ್ದೆ ಆದರೆ ಆವಾಗ ಆ ನನ್ನ ಮುಖವೂ ಕೂಡ ಸುವಾಸಿತ ಆಗುತ್ತೆ. ಭಗವಂತನ ಕೀರ್ತಿ ಎಂಬ ಕಮಲದ ಗಂಧವನ್ನು ನಾನು ಬಾಯಿಂದ ಹೇಳಿದ್ದೆ ಆದರೆ ನನ್ನ ಮುಖವೂ ಕೂಡ ಶುದ್ಧವಾಗ್ತದೆ. ಆ ಥರ ಭಗವಂತನ ಒಂದು ಚರಿತ್ರೆಯನ್ನು ವರ್ಣನೆ ಮಾಡಿದ್ದೆ ಆದರೆ ಉತ್ತಮಾನಾಂತ ಚರಿತಂ ವಿಷ್ಣುದ್ರೇಕಾಯ ಕಥ್ಯತೆ ಅಂತ ಭಗವಂತನ ಚರಿತ್ರೆಯನ್ನು ವರ್ಣನೆ ಮಾಡಿದ್ದೆ ಆದರೆ ಆ ಭಗವಂತನ ಹೆಚ್ಚಿನ ಒಂದು ಭಕ್ತಿ ಬರ್ತದೆ. ಅದಕ್ಕೋಸ್ಕರ ನಾನು ಆ ಭಗವಂತನ ಮಹಿಮೆಯನ್ನು ವರ್ಣನೆ ಮಾಡ್ತಾ ಇದ್ದೇನೆ ಅಂತ ಹೇಳಿ ಆ ವಾದರಾಜರು ಮುಂದೆ ಈ ಹರಿ ಕಥೆಯನ್ನು ಹೇಳ್ತೇನೆ ಅಂತ. ಹೇಗೆ ಹೇಳ್ತೇನೆ, ಯಾಕೆ ಹೇಳ್ತೇನೆ, ಯಾಕೆ ರುಕ್ಮಿಣೀಶ ವಿಜಯ ಎಂಬ ಕಾವ್ಯವನ್ನು ನೀವು ಮಾಡಿದ್ದೀರಿ ಎಂಬ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಹಯಾಸ್ಯ ನಾಸ ಪುಟಜಾತ ವಾತ ವಿಘಾತ ದೂತಾಘ ಫಲಾಲ ಜಾತ ಮುನೀಶ ವಾಗೀಶ ಸುತಸ್ವರಮ್ಯ ಹರೇ ಕಥಾಂ ಶಂಸತಿ ವಾದಿರಾಜ. ಸರಿ, ನೀವೇನು ಕಾವ್ಯವನ್ನು ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದಿರಿ, ನಿಮಗೆ ತುಂಬ ಪ್ರತಿಬಂಧಕ ಬಂದರೆ ಕಾವ್ಯ ಮಧ್ಯದಲ್ಲಿ ನಿಂತು ಹೋಗುತ್ತೆ, ನಿಮ್ಮ ಮಾತು ಸುಳ್ಳಾಗುತ್ತಲ್ಲ ಅಂತ ಹೇಳಿಬಿಟ್ರೆ ನನ್ನ ಈ ಕಾವ್ಯ ಏನಿದೆ ಅದು ನಿಂತು ಹೋಗುವುದಿಲ್ಲ, ಅದನ್ನು ಪೂರ್ಣಗೊಳಿಸಿಯೇ ಗೊಳಿಸ್ತೇನೆ ಅಂತ ವಾದರಾಜ ವಿಶ್ವಾಸದಿಂದ ಹೇಳ್ತಾ ಇದ್ದೆ. ಯಾಕಂದರೆ ಅದಕ್ಕೆ ಕಾರಣ ಇಷ್ಟೇ, ನನ್ನ ಕಾವ್ಯ ಮಧ್ಯದಲ್ಲೇ ನಿಲ್ಲಬೇಕಾದರೆ ಏನು ಕಾರಣ ಅಂದರೆ ನನ್ನಲ್ಲಿ ತುಂಬ ಪಾಪಗಳಿದ್ದರೆ ಅದೆಲ್ಲ ಆ ಕಾವ್ಯ ಪರಿಪೂರ್ಣವಾಗದೇ ಇರಬಹುದು. ಆದರೆ ನನ್ನ ಪಾಪಗಳೆಲ್ಲ ಈಗಾಗಲೇ ಪರಿಹಾರ ಆಗಿದೆ. ಹೇಗೆ ಅಂತ ಹೇಳಿಬಿಟ್ರೆ ಹಯಗ್ರೀವಿ ಭಗವಂತನ ಒಂದು ನಾಸಿಕಾರದ್ರಿಂದ ಮೂಗಿನ ಹೊಳ್ಳೆಯಿಂದ ಗಾಳಿ ಏನು ಬರ್ತಾ ಇದೆ ಆ ಗಾಳಿಯ ಸಂಪರ್ಕದಿಂದ ನನ್ನ ಎಲ್ಲ ಪಾಪಗಳು ಕೂಡ ಪರಿಹಾರವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಮುಖ್ಯವಾಗಿ ಅಂತಹ ಮತ್ತು ಅದರ ಜೊತೆಗೆ ನಮಗೆ ಗುರುಗಳ ಪರಮಾನುಗ್ರಹನೂ ಇದೆ. ಗುರುಗಳು ಯಾರು? ವಾದರಾಜರ ಗುರುಗಳು ಮುಖ್ಯವಾಗಿ ವಾಗೀಶ ತೀರ್ಥರು. ವಾಗೀಶ ತೀರ್ಥರ ಪರಮಾನುಗ್ರಹ ಇದೆ. ಅದರಿಂದಾಗಿ ಎಲ್ಲ ಕಾರಣದಿಂದಾಗಿ ಆ ಭಗವಂತನ ಚರಿತ್ರೆಯನ್ನು ಕೃಷ್ಣನ ಕಥೆ ಏನಿದೆ ಆ ಕೃಷ್ಣನ ಕಥೆಯನ್ನು ನಾನು ವಿಶಾಲವಾಗಿ ವರ್ಣನೆ ಮಾಡ್ತೇನೆ ಅಂತ. ಈ ರೀತಿಯಾಗಿ ಕಾವ್ಯ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಪ್ರತಿಬಂಧಕ ಎಲ್ಲ ನನ್ನಲ್ಲಿ ಪರಿಹಾರವಾಗಿದೆ. ಹಾಗೆ ಈ ದುರಿತಧ್ವಂಸ ಯಾಕಾಗಿದೆ ಅಂತೇಳಿಬಿಟ್ರೆ ದುರಿತಧ್ವಂಸ ಸ್ವತಃ ಆಗಿದ್ದಲ್ಲ, ಆ ಮುಖ್ಯಪ್ರಾಣದೇವರ ಪರಮಾನುಗ್ರಹದಿಂದ ನನ್ನಲ್ಲಿರತಕ್ಕಂಥ ಎಲ್ಲ ದುರಿತಗಳು ಎಲ್ಲ ಪಾಪಗಳೆಲ್ಲ ಪರಿಹಾರವಾಗಿದೆ. ಹಯಗ್ರೀವ ರೂಪಿ ಭಗವಂತನ ಮೂಗಿನ ಹೊಳ್ಳೆಯಿಂದ ಬಂದಿರತಕ್ಕಂತಹ ಗಾಳಿ ಅಂದರೆ ಮುಖ್ಯವಾಗಿ ವಾಯುದೇವರು. ವಾಯುದೇವರ ಪರಮಾನುಗ್ರಹದಿಂದ ನನ್ನ ಎಲ್ಲ ಪಾಪಗಳು ಪರಿಹಾರ ಆಗಿದೆ. ಅದೇ ರೀತಿಯಾಗಿ ಎಲ್ಲ ಈ ಪಾಪಗಳು ಏನಿದ್ದರೂ ಕೂಡ ಅದನ್ನು ನಾವು ಪರಿಹಾರ ಮಾಡ್ಕೊಳ್ಬೋದು, ಕಷ್ಟ ಅಲ್ವಾ? ತುಂಬ ಪಾಪಗಳನ್ನು ಮಾಡ್ಕೊಂಡಿರ್ತೀವಿ, ಆ ಎಲ್ಲ ಪಾಪಗಳು ಅಷ್ಟು ಸುಲಭವಾಗಿ ಪರಿಹಾರ ಆಗುತ್ತಾ ಅಂತ ಹೇಳಿಬಿಟ್ರೆ ಅದಕ್ಕೆ ಕಾರಣ ಹೇಳ್ತಾ ಇದ್ದಾರೆ. ಯಾರಿಗೆ ಹರಿವಾಯುಗಳ ಪರಮಾನುಗ್ರಹ ಇರ್ತದೆ ಅವರ ಪಾಪಗಳೆಲ್ಲ ತೃಣಪ್ರಾಯಗಳಾಗಿರ್ತವೆ.
ಅದರಿಂದಾಗಿ ಒಂದು ಹುಲ್ಲು ಸುಟ್ಟು ಹೋಗಬೇಕಾದ್ರೆ ಅದಕ್ಕೆ ಹೆಚ್ಚು ಕಷ್ಟ ಇಲ್ಲ, ಬೆಂಕಿ ಒಂದು ತುಂಡು ಬೆಂಕಿ ಬಿದ್ದರೂ ಸಾಕು ಆ ಹುಲ್ಲಿನ ರಾಶಿಯನ್ನೇ ಆ ಬೆಂಕಿ ಸುಟ್ಟು ಪರಿಹಾರ ಮಾಡುತ್ತೆ, ಸುಟ್ಟು ಬೂದಿ ಮಾಡುತ್ತೆ. ಅದರಿಂದಾಗಿ ಎಷ್ಟೇ ಪಾಪ ಇದ್ದರೂ ಕೂಡ ಆ ಹರಿ ವಾಯುಗಳ ಪರಮಾನುಗ್ರಹ ಇದ್ದರಿಂದಾಗಿ ನನಗೆ ಅದೆಲ್ಲ ದುರಿತ ನಿವಾರಣೆ ಆಗ್ತಾ ಇದೆ, ನಿವಾರಣೆ ಇದೆ. ಹಾಗೆಯೇ ವಾದಿರಾಜ ಅಂತ, ವಾದಿರಾಜರು ಅಂತ, ಇವರು ವಾದಿರಾಜರು, ಹೆಸರೇ ವಾದಿರಾಜ. ವಾದಿರಾಜ ಎಂಬ ಹೆಸರು ಏನು ತಿಳಿಸ್ಕೊಡ್ತಾ ಇದೆ ಅಂದರೆ, ವಾದಿ ಮಧ್ವೋ ಯಸ್ಯ ರಾಜ ಸೋಹಂ ತಸ್ಯ ಕೃಪಾಫಲಾತ್ ವಾದಿರಾಜ ಅಂತ. ನನಗೆ ವಾದಿರಾಜನದು ಅಂದರೆ ಏನರ್ಥ ಅಂದರೆ, ವಾದಿಗಳಿಗೆ ರಾಜ ನಾನು, ಅದರಿಂದಾಗಿ ವಾದಿರಾಜ ಅಲ್ಲ ಅಂತ ವಾದಿರಾಜರು ಹೇಳ್ತಾ ಇದ್ದಾರೆ. ಎಲ್ಲ ವಾದಿಗಳಿಗೆ ರಾಜನಾಗಿದ್ದೇನೆ ನಾನು, ವಾದಿಗಳಲ್ಲಿ ಶ್ರೇಷ್ಠನಾಗಿದ್ದೇನೆ, ಈ ಕಾರಣದಿಂದ ನಾನು ವಾದಿರಾಜ ಅಲ್ಲ. ಮತ್ತು ನನಗೆ ರಾಜರು ಯಾರು, ನನಗೆ ಯಾರು ಅಧಿಪತಿಗಳು, ನನ್ನ ಮೇಲೆ ಇರತಕ್ಕಂಥ ನನ್ನ ನಿಯಮನ ಮಾಡ್ತಕ್ಕಂಥವ್ರು ಯಾರು ಅಂದರೆ ವಾದಿಯಾಗಿರ್ಕಂತಹ ಮಧ್ವಾಚಾರ್ಯರು. ಮಧ್ವಾಚಾರ್ಯರು ಎಲ್ಲ ವಾದಿಗಳನ್ನು ಜಯಿಸಿರ್ತಕ್ಕಂಥ ಮಹಾವಾದಿಗಳು ಅಂದರೆ ವಾದಿ ಮಧ್ವಾಚಾರ್ಯರು. ಆ ಮಧ್ವಾಚಾರ್ಯರೇ ನನಗೆ ರಾಜರು. ಅದರಿಂದಾಗಿ ಮಧ್ವಾಚಾರ್ಯರ ಒಂದು ಪರಮಾನುಗ್ರಹ ನನ್ನಲ್ಲಿದೆ. ಮಧ್ವಾಚಾರ್ಯ ಪರಮಾನುಗ್ರಹ ಇರೋದರಿಂದಾಗಿ ಭಗವಂತ ಅನುಗ್ರಹ ಯಾರಿಗೆ ಇರುತ್ತದೋ ಅವರಿಗೆ ಎಲ್ಲ ವಿಧವಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಬರ್ತದೆ. ಅದರಿಂದಾಗಿ ವಾದಿರಾಜರಿಗೆ ಮಧ್ವಾಚಾರ್ಯ ಅನುಗ್ರಹ ಇರೋದರಿಂದಾಗಿ ಅವರು ವಾದಿರಾಜರಾಗಿದ್ದಾರೆ ಅಂತ ಅವರು ತಿಳಿಸ್ಕೊಡ್ತಾರೆ. ಅಷ್ಟು ವಿನಯ ವಾದಿರಾಜರಿಗೆ, ಅಂತಹ ವಿನಯವನ್ನು ಅವರು ತೋರಿಸಿದ್ದಾರೆ. ಅದರಿಂದಾಗಿ ಇಂತಹ ಸಂದರ್ಭದಲ್ಲಿ ನಾನು ಮುಖ್ಯವಾಗಿ ಆ ಹರಿ ಮುಖ್ಯಪ್ರಾಣ ಅನುಗ್ರಹವನ್ನು ಪಡೆದಿದ್ದರಿಂದಾಗಿ ನಾನು ಈ ರುಕ್ಮಿಣೀಶ ವಿಜಯ ಎಂಬ ಕಾವ್ಯವನ್ನು ನಾನು ಮಾಡಬಲ್ಲೆ ಎಂಬುದಾಗಿ ಆ ಧೈರ್ಯದಿಂದ ವಾದಿರಾಜರು ಹೇಳಿದ್ದಾರೆ ಎಂಬುದಾಗಿ ಶ್ರೀಕೃಷ್ಣಾರ್ಪಣ ನಮಸ್ಕಾರ.